ಸ್ನೇಹಿತರೆ, ನಾನು ರೇಣುಕಾ ಇವತ್ತು ನಿಮಗಾಗಿ ಮೆಣಸುಗಡಬು ರೆಸಿಪಿನ ತೊಗೊಂಬಂದೀನಿ. ಈ ಮೆಣಸುಗಡಬನ್ನು ಯಾವಾಗ ಯೂಸ್ ಮಾಡ್ತಾರಂದ್ರೆ ನೆಗಡಿ ಆದಾಗ, ಕೆಮ್ಮು ಹತ್ತಿದಾಗ, ಕಫ್ ಆದಾಗದು ಯೂಶಲಿ ಮೆಣಸುಗಡಬು ಮಾಡ್ಕೊಂಡು ತಿಂದರೆ ಗಂಟ್ಲಕ್ಕೆ ಭಾಳ ಚಲೋ ರಿಲೀಫ್ ಸಿಗ್ತೈತಿ. ಈಗ ನಂದಲ್ಲಿನೇ ನೋಡಿ ನಿಮ್ಗೆ ಅನಿಸ್ಬೋದು ಮೇಡಮ್ಗೂ ನೆಗಡಿ ಆಗೈತೆ ಅಂಥೇಳಿ. ಖರೇನ ನನಗೂ ನೆಗಡಿ ಆಗೈತಿ, ಥ್ರೋಟ್ ಇನ್ಫೆಕ್ಷನ್ನು ಆಗೈತಿ ಮತ್ತು ಸ್ವಲ್ಪ ಧ್ವನಿನೂ ಕುಂತೈತಿ. ಅದಕ್ಕೆ ಏನು ಮಾಡತ್ತೀನಿ, ನನ್ನ ಸಂಬಂಧ ಇವತ್ತು ಮೆಣಸುಗಡಬನ್ನು ಮಾಡ್ಕೊಳಕತ್ತೀನಿ. ಅದೇ ಮೆಣಸುಗಡಬನ್ನು ನಿಮಗೂ ಹೇಳ್ಕೊಡ್ತೀನಿ ಹೆಂಗೆ ಮಾಡ್ಬೇಕಂಥೇಳಿ. ನೀವು ನೆಗಡಿ ಬಂದಾಗ ಇಲ್ಲ ಹೊರಗಡೆ ತಂಪು ವಾತಾವರಣ ಇದ್ದಾಗೂ ಇದನ್ನು ಮಾಡ್ಕೊಂಡು ತಿಂದರೆ ಹೆಲ್ತಿಗೆ ಭಾಳ ಚಲೋ. ಮೊದಲು ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಒಂದು ಬೌಲ್ನಷ್ಟು ಚಪಾತಿ ಹಿಟ್ಟು ತೊಗೊಂಡಿದ್ದೀನಿ, ಅಂದರೆ ಗೋಧಿ ಹಿಟ್ಟು. ಇದನ್ನು ಫಸ್ಟ್ ಸಾಣಿಸ್ಕೊಳ್ಳೋಣ. ಇವಾಗ ಇನ್ನೊಂದು ಕಪ್ ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಇದನ್ನು ಕರೆಕ್ಟಾಗಿ ಸಾಣಿಸ್ಕೊಳ್ಳೋಣ. ಈ ಹಿಟ್ಟಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಕತ್ತೀನಿ. ಬರೀ ಉಪ್ಪು ಅಷ್ಟೇ ಹಾಕ್ಕೊಂಡು ಇದನ್ನು ನೀವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೊತಿರಲ್ಲ ಸೇಮ್ ಅದಕ್ಕೆ ಈ ಗೋಧಿ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕು. ಇವಾಗ ನೋಡ್ರಿ, ಈ ಹದಕ್ಕೆ ನೀವು ಚಪಾತಿ ಹಿಟ್ಟನ್ನು ನಾದ್ಕೋಬೇಕು. ಜಸ್ಟ್ ಚಪಾತಿ ಮಾಡ್ಕೊಳಕ್ಕೆ ಹೆಂಗೆ ನಾದಿರ್ತಿಲ್ಲ ಅದಕ್ಕಿಂತ ಸ್ವಲ್ಪ ಮೆತ್ತಗಾದ್ರೆ ಸಾಕು. ಈಗ ಇದನ್ನು ಹಿಟ್ಟು ನಾದ್ಕೊಂಡಿನಿ. ಈ ಹಿಟ್ಟನ್ನು ಒಂದು ಅರ್ಧ ತಾಸು ರೆಸ್ಟ್ ಮಾಡೋಕೆ ಇಡೋಣಂತೆ. ಇವಾಗ ಮೊದಲಿಗೆ ಒಣ ಶುಂಠಿ ತೊಗೊಳತ್ತೀನಿ, ಒಂದೆರಡು ಪೀಸ್. ಒಂದಿಷ್ಟು ಕಾಳು ಮೆಣಸನ್ನು ತೊಗೊಳತ್ತೀನಿ. ಒಂದು 8 ರಿಂದ 10 ಲವಂಗ ಹಾಕಾಕತ್ತೀನಿ. ಇವನಿಗೆ ಚಲೋತ್ನಂಗೆ ಮೊದಲ ಕುಟ್ಕೊಳ್ಳೋಣ. ಕುಟ್ಟಿ ಸ್ವಲ್ಪ ಪುಡಿ ಆಗಬೇಕು, ಫೈನ್ ಪುಡಿ ಆಗುವಂಗೆ ಸ್ವಲ್ಪ ಕುಟ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಈ ಟೈಪ್ ಪೌಡ್ರ್ ಮಾಡ್ಕೊರಿ. ಇದು ಪೌಡ್ರಂತೂ ಆಗೈತಿ. ಇದಕ್ಕೆ ಬೆಲ್ಲ ಹಾಕ್ಕೊಂಡು ಕರೆಕ್ಟಾಗಿ ಈ ಪೌಡ್ರ್ ಮತ್ತು ಬೆಲ್ಲ ಎಲ್ಲ ಮಿಕ್ಸ್ ಆಗೋಂಗೆ ಮತ್ತು ಸ್ವಲ್ಪ ಕುಟ್ಕೊಳ್ಳೋಣ. ಇಲ್ಲಿ ಬೇಕಂದ್ರೆ ನೀವು ಪೌಡ್ರ್ ಕುಟ್ಕೊಳ್ಳೋದು ಬೇಡ ಅಂದರೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೋದು. ಆದರೆ ಮಿಕ್ಸಿಗೆ ಯಾಕೆ ಹಾಕಿಲ್ಲ ಅಂದರೆ ಇದ್ರದ್ದು ಕ್ವಾಂಟಿಟಿ ಭಾಳ ಕಡಿಮೆ ತೊಗೊಂಡಿರ್ತೈತಲ್ಲ, ಅದಕ್ಕೆ ಇದನ್ನು ಬೆಟ್ರ್ ಕುಟ್ಟು ಹಾಕಿದ್ರೆ ಭಾಳ ಚಲೋ. ಇದನ್ನು ಒಂದು ಬೌಲಿಗೆ ತಕ್ಕೋತೀನಿ. ಇದನ್ನು ನೀವು ಒಂದು 15 ಡೇಸ್ ತನಕ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಟೈಪ್ ನೀವು ಮಾಡ್ಕೊಂಡಿಟ್ರೆ ನಿಮಗೆ ಯಾವಾಗ ಬೇಕಲ್ಲ ಆವಾಗ ನೀವು ಮಾಡ್ಕೋಬೋದು. ಈಗ ಇದನ್ನು ಇನ್ನೊಂದು ಸ್ವಲ್ಪ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀವು ಆರಾಮ ಒಂದು 15 ರಿಂದ 20 ಮೆಣಸುಗಡಬು ಆಗ್ತಾವೆ ಇದ್ರೊಳಗೆ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟಷ್ಟು ನೀವು ಮಾಡ್ಕೋಬೋದು. ಇಲ್ಲೇ ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತಿ, ಹೀಗಾಗಿ ಸ್ವಲ್ಪ ಜಾಸ್ತಿನ ಮಾಡತ್ತೀನಿ ನಾನು. ಇವಾಗಿಲ್ಲೇ ಮೆಣಸುಗಡಬಿಗೆ ತುಂಬಾಕೇನು ಮಸಾಲೆ ಬೇಕಲ್ಲ ಆ ಮಸಾಲೆ ರೆಡಿ ಆಗೈತಿ. ಇದನ್ನು ಜಸ್ಟ್ ನೀವು ಕಡುಬಿಗೆ ಎಲ್ಲ ಹೆಂಗೆ ತುಂಬಕ್ಕೆ ಹೂರ್ಣ ಮಾಡಿ ಇಟ್ಕೋತಿರಲ್ಲ ಆ ಟೈಪ್ ಇಷ್ಟಿಷ್ಟು ಪೀಸ್ ಮಾಡಿ ಇಟ್ಕೊಳ್ಳೋಣಂತ. ಅಂದರೆ ತುಂಬಾಕ ಈಸಿ ಆಕ್ಕೈತಿ. ಇಲ್ಲಿ ನಾನು ಮೊದಲೇ ಚಪಾತಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡಿದ್ದೆ. ಒಂದು ಅರ್ಧ ತಾಸು ಆಗೈತಿ. ಇದು ನೋಡ್ರಿ, ಹಿಟ್ಟು ಮೆತ್ತಗಾಗಿ ಚಲೋ ಬಂದೈತಿ. ಈ ಹಿಟ್ಟನ್ನು ಕರೆಕ್ಟಾಗಿ ಇನ್ನೊಂದು ಟೈಮ್ ಮಿದ್ಕೊಳ್ಳೋಣ. ಇಲ್ಲ ಹಿಟ್ಟು ಏನಾದರೂ ನೀವು ಜಾಸ್ತಿ ನಾದ್ಕೊಂಡಿದ್ರಿ, ನಿಮ್ಮ ಮೆಣಸುಗಡಬು ಜಾಸ್ತಿ ಆಕ್ಕೈತಿ ಅನಿಸಿದ್ರೆ ಹಿಟ್ಟೇನು ವೇಸ್ಟ್ ಆಗಂಗಿಲ್ಲ. ಈಗ ಇವನ್ನೆಲ್ಲ ಹಿಂಗೆ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡಿನಿ. ಈಗ ಈ ಉಳ್ಳಿನ ಕಡುಬಿನ ಎಲೆ ಹೆಂಗೆ ಲಟ್ಟಿಸಿರಲ್ಲ ಹಂಗೆ ಲಟ್ಟಿಸ್ರಿ. ಅಷ್ಟು ಫುಲ್ ತೆಳ್ಳಗೆ ಲಟ್ಟಿಸಾಕೋಬೇಡ್ರಿ, ಸ್ವಲ್ಪ ದಪ್ಪನ ಲಟ್ಟಿಸ್ರಿ. ಯಾಕಂದರೆ ಇಲ್ಲಿ ನಾವು ಎಣ್ಣೆಗೆ ಕರಿಯಾಕತ್ತಿಲ್ಲ, ಇದನ್ನು ನೀರೊಳಗೆ ಕುದಿಸ್ಬೇಕು. ಅದಕ್ಕೆ ಸ್ವಲ್ಪ ದಪ್ಪಾಗೆ ಇದ್ರೆ ಚಲೋ. ಎಲೆ ಇಷ್ಟು ದಪ್ಪ ಇರ್ಬೇಕು ಮಿನಿಮಮ್.
ನೀವು ಕಡುಬು ತುಂಬ್ತೀರಲ್ಲ ಹಂಗೆ ಸೇಮ್ ಇಲ್ಲೇ ಈ ನಾವು ಮಾಡಿಟ್ಕೊಂಡಂಥ ಮಸಾಲ ಹಾಕಿ ಬೆಲ್ಲದ ಮಸಾಲ ಹಾಕಿ ತುಂಬ್ಕೋಬೇಕು. ಇದೇ ಟೈಪಿಗೆ ಎಲ್ಲ ಪೂರ್ತಿ ತುಂಬ್ಕೊಳ್ಳೋಣ. ಈಗ ಬಾಕಿ ಎಲ್ಲ ನಾನು ತುಂಬ್ಕೊಂಡಿದ್ದೀನಿ. ಈ ಟೈಪ್ ಕಡಿಮೆ ಗ್ಯಾಸ್ ತುಂಬ್ತೀರಲ್ಲ ಅದೇ ಟೈಪ್ ತುಂಬ್ಕೊಂಡು ಇಟ್ಕೊಂಡಿದ್ದೀನಿ. ಬಾಳಿಗೆ ಒಳಗೆ ಒಂದು ಚರಿಗೆ ನೀರು ಹಾಕಾಕತ್ತೀನಿ. ಈಗ ನೀರಂತೂ ಕಾಯಕ್ಕಿಟ್ಟೈತಿ. ಇಲ್ಲಿ ನಾವು ಯಾವುದೇ ರೀತಿ ಎಣ್ಣೆ ಯೂಸ್ ಮಾಡೋಂಗಿಲ್ಲ. ಹೀಗಾಗಿ ಇದು ಹೆಲ್ತಿಗೆ ಭಾಳ ಚಲೋ. ಅದು ಸ್ಪೆಷಲಿ ಕಫ್ ಕೋಲ್ಡ್ಗೆ ರೆಮಿಡಿ ಅಂತಲೂ ನೀವು ಹೇಳ್ಬೋದು. ನಾ ಮಾಡೋ ರೆಸಿಪೀಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ವು ಅಂದರೆ ನನ್ನ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಾ ಹಾಕೋ ಪ್ರತಿಯೊಂದು ವಿಡಿಯೋನು ನೀವು ಈಸಿಯಾಗಿ ನೋಡ್ಬೋದು. ಈಗ ನೀರಂತೂ ಕುದಿಯಾತೈತಿ. ಈ ಕುದಿಯೋ ನೀರೊಳಗೆ ನಾವೇನು ತುಂಬಿಟ್ಕೊಂಡಿರ್ತೀವಲ್ಲ ಮೆಣಸ್ಕಡಬದನ್ನು ಹಾಕೊಂಡು ಎಲ್ಲ ಮೆಣಸ್ಕಡಬನ್ನು ಒಂದೊಂದಾಗಿ ನೀರೊಳಗೆ ಹಾಕಾಕತ್ತೀನಿ. ಈಗ ಇವನ್ನೆಲ್ಲ ಹಾಕಿನಿ. ಒಂದು 5 ನಿಮಿಷದನ್ನ ಚಲೋತ್ನಂಗೆ ಲೋ ಫ್ಲೇಮ್ ಒಳಗೆ ಕುದಿಯಾಕೆ ಬಿಡೋಣ. ಇವಾಗ ನೋಡ್ರಿ ಇಲ್ಲೇ ಕುದಿಲಿಕ್ಕತ್ತೈತಿಲ್ಲ ಪೂರ ಕರೆಕ್ಟಾಗಿ. ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೀನಿ. ನೋಡ್ಬೋದಾ ಮೆಣಸುಗಡಬು ಕರೆಕ್ಟಾಗಿ ಕುದ್ದಾವು. ಈಗ ಇವು ಮೆಣಸುಗಡಬು ರೆಡಿ ಆಗ್ಯಾವ. ಇವನ್ನ ಒಂದು ಪಾತ್ರೆಗೆ ತಕ್ಕೊಳ್ಳೋಣ. ಇವಾಗ ನೋಡ್ರಿ ಮೆಣಸುಗಡಬ ರೆಡಿ ಆಗ್ಯಾವ. ಇವು ಬಿಸಿ ಇದ್ದಾಗ ತಿಂದ್ರೆ ಭಾಳ ಚಲೋ. ಅದರೊಳಗೂ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಕೋಲ್ಡ್ ಆದಾಗ ತಿಂದ್ರಂತೂ ಗಂಟ್ಲಕ್ಕೆ ಭಾಳ ರಿಲೀಫ್ ಸಿಗ್ತೈತೆ ನೋಡ್ರಿ. ಇವಾಗ ರೆಡಿ ಆಗ್ಯಾವ. ಇದಕ್ಕೆ ಯಾವುದೇ ರೀತಿ ಆಯಿಲ್ ಅದು ಯೂಸ್ ಮಾಡಿಲ್ಲ. ಹೀಗಾಗಿ ಹೆಲ್ತಿಗೆ ಭಾಳ ಚಲೋ. ಇಲ್ಲಿ ನೀವು ನೋಡ್ಬೋದು ಒಳಗಡೆ ಎಲ್ಲ ಹಿಂಗೆ ಈ ಟೈಪ್ ಫುಲ್ ಬೆಲ್ಲ, ಕಾಳು ಮೆಣಸು, ಲವಂಗ, ಒಣ ಶುಂಠಿ ಇದೆಲ್ಲ ಪೂರ್ತಿ ಮಿಕ್ಸ್ ಆಗಿ ನಾವು ಕುದಿಸಿರ್ತೀವಲ್ಲ, ಕುದಿಸಿದ್ರಿಂದ ಇದು ಫುಲ್ ಒಳಗಡೆ ಕರಗಿಬಿಟ್ಟಿರ್ತೈತಿ. ಹೀಗಾಗಿ ತಿನ್ನಾಕೂ ಭಾಳ ಟೇಸ್ಟ್ ಅಂತ ಅನಿಸ್ತೈತಿ. ವಾವ್ ಮಸ್ತ್ ಆಗೈತೆ ನೋಡ್ರಿ. ನೀವು ಈ ಚಳಿಗಾಲದೊಳಗೆ ಈ ತಂಪಿನ ದಿವಸದಾಗ ಮೆಣಸುಗಡಬು ಒಮ್ಮಾದರೂ ಮಾಡ್ಕೊಂಡು ತಿನ್ನಿರಿ. ಹೆಲ್ತಿಗೆ ಭಾಳ ಚಲೋ. ಧನ್ಯವಾದಗಳು.